ಕಾರ್ಯಕ್ರಮದ ಕೊನೆಯದಾಗಿ ಕೇಳಿ ಪ್ರೀತಮ್ ಮಿಜರ್ ಅವರಿಂದ ಸ್ವರಚಿತ ಕವನ ವಾಚನ ಮೂಡಿಬರಲಿದೆ. ನನ್ನ ಮೊದಲ ಕವಿತೆ ಶೀರ್ಷಿಕೆ ಚಂಚಲ ವಾರಿದಿಯೋಳು. ಹೊಸ ಅನುಭವದ ಕಾತುರತೆಯಲ್ಲಿ ಅಲೆದಾಟದ ಹವ್ಯಾಸ ಮರೆತ ಮನಸ್ಸು, ಮಂಜು ಸರಿದಂತೆ ವಿರಾಮದ ಹಾದಿಯಲ್ಲಿ ಮುಂಜಾನೆ ಕಂಡ ನಿದ್ದೆಗಣ್ಣಿನ ಕನಸು, ಮುಂಜಾನೆ ಕಂಡ ನಿದ್ದೆಗಣ್ಣಿನ ಕನಸು. ಮರೆತು ಜಗದ ವಿಚಾರಗಳನ್ನು ಬರಿದಾಗಿರಲು ಮನವೆಂಬ ಕುಲುಮೆಯು ಮೌನರಾಗದಿ ಕಾಲಿಡು ಜಲಗರ್ಭದೊಳಗೆ, ಎತ್ತರೆತ್ತರಕ್ಕೆ ಚಿಮ್ಮುವ ಅಲೆಗಳ ಸೆಳೆತದಲ್ಲಿ ಮುದ್ರಿಸುತ್ತ ಅಚ್ಚರಿಯನು ಮಸ್ತಕದಲ್ಲಿ ಪರವಶನಾಗು ಅಗರ್ಭ ಸುಕವಿಯಂತೆ. ಏರು ಇಳಿತದ ಅಹವಾಲು ಕೇಳುವವರ್ಯಾರು? ಹೊಣ್ಣು ಮಣ್ಣಿನ ಖಜಾನೆ ಮುಳುಗುವಷ್ಟು, ಅಗ್ನಿಪಾಲ್ಯದ ಮೇಲೆ ಮುನ್ನುಗ್ಗಿ ಶಮಿಸುವಷ್ಟು ಇಳಿ ಸಂಜೆಯ ಸಮೀರ ಮನತನಿಯುವವರೆಗೆ, ಮಾರುತದ ನಡತೆಯಲ್ಲಿ ನೃತ್ಯದ ಸಂಧಾನವಂತೆ, ಅಗಾಧ ಲವಣಗಳ ಮಿಶ್ರತೆಯು ಖಚಿತವಾದಂತೆ, ನಾನಬ್ಬರದ ಅಲೆಯೇ ಅನನ್ಯ ಪರಿಮಾಣದಲ್ಲಿ. ಮುಳುಗಿ ಏಳುವ ಈ ಜಾಟದ ದಾರಿಯಲ್ಲಿ ಪ್ರಳಯದ ತುಣುಕನ್ನು ಇಣುಕಿದಂತೆ, ಮುಳುಗಿ ಏಳುವ ಈ ಜಾಟದ ದಾರಿಯಲ್ಲಿ ಪ್ರಳಯದ ತುಣುಕನು ಇಣುಕಿದಂತೆ, ತರಣಿ ಸಾಗುವ ರೀತಿ ಮುನ್ನುಗ್ಗಿದರೆ ದರಳೆಯೊಳಿನ ಹೆಜ್ಜೆಯನ್ನು ಮರೆತಂತೆ, ದರಳೆಯೊಳಿನ ಹೆಜ್ಜೆಯನ್ನು ಮರೆತಂತೆ. ಗಂಭೀರ ನೋಟದಲ್ಲಿ ಒಳಹೊಕ್ಕ ನಾನಂತೂ ವಿಸ್ಮಿತನಾದೆ ಜಲರಾಶಿಯಲ್ಲಿ ಕಳೆದು ಹೋದೆ, ಗಂಭೀರ ನೋಟದಲ್ಲಿ ಒಳಹೊಕ್ಕ ನಾನಂತೂ ವಿಸ್ಮಿತನಾದೆ ಜಲರಾಶಿಯಲ್ಲಿ ಕಳೆದು ಹೋದೆ. ಅಂಬರ ಚುಂಬುವ ಸಂಗಮದ ಅಂಚಂತೂ ಬಳಕುವ ದಿಗಂತ ಪರದಿ, ಬಳಕುವ ದಿಗಂತ ಪರದಿ ಸುಂದರ ಚಂಚಲ ವಾರಿದಿ. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ನಾನು ಮತ್ತು ಅಪ್ಪ. ನಾನೊಂದು ಮುಗಿಯದ ಮಾತು, ಅವನೊಂದು ಮುಗಿಯದ ಮೌನ, ನಾನೊಂದು ಮುಗಿಯದ ಮಾತು, ಅವನೊಂದು ಮುಗಿಯದ ಮೌನ. ನಾನು ಮತ್ತು ಅಪ್ಪ ಎಂಬ ಅಧ್ಯಾಯ ಮನದೊಳಗೆ ಚಿಗುರಿದ ಪರಿಕಲ್ಪನೆ, ನಾನು ಮತ್ತು ಅಪ್ಪ ಎಂಬ ಅಧ್ಯಾಯ ಮನದೊಳಗೆ ಚಿಗುರಿದ ಪರಿಕಲ್ಪನೆ. ಕಂಗಳ ನೋಟ ಎಲ್ಲೆಲ್ಲೋ ಇರಲು, ತೋಳುಗಳು ಭದ್ರತೆಯಡಿ ಬಂದಿಯಾಗಿರಲು, ನನ್ನ ಹೆಜ್ಜೆ ಗುರುತುಗಳು ಮೂಡಿದ್ದು ಎಲ್ಲಿ? ಮರಳ ಮೇಲಿನ ಅವನ ಪಾದಗಳ ಮೇಲೆ. ನಾ ನೋಡಿದ ನಗು ನನ್ನಲ್ಲಿ ಎಲ್ಲಿ ಹೋದು, ಅವನ ಕಾಳ್ಗಳು ಗಾಳಿಯಲ್ಲಿ ಹೋದು. ನಲಿವ ಬಯಕೆಗಳನ್ನು ಮರೆತ ಆ ಜೀವಕ್ಕೆ ನಾ ನಲಿತಂತೆ ಮತ್ತೆ ಆಸೆ ಚಿಗುರೊಡೆಯಿತು, ನಾ ನಲಿತಂತೆ ಮತ್ತೆ ಆಸೆ ಚಿಗುರೊಡೆಯಿತು. ಮರುಗುವ ಪಾಠಗಳೆಲ್ಲವೂ ಸ್ವಂತದಲ್ಲ, ನಗುವ ಸಾಲುಗಳು ಸ್ವಂತದಲ್ಲ. ಮರುಗುವ ಪಾಠಗಳೆಲ್ಲವೂ ಸ್ವಂತದಲ್ಲ, ನಗುವ ಸಾಲುಗಳು ಸ್ವಂತದಲ್ಲ. ಎಲ್ಲವೂ ನನ್ನಿಂದ, ಎಲ್ಲವೂ ನನ್ನತನದಿಂದ, ಎಲ್ಲವೂ ನನ್ನಿಂದ, ಎಲ್ಲವೂ ನನ್ನತನದಿಂದ. ಜಗದ ಜಂಜಾಟಗಳ ಮರೆತು ಅಳಿಸಲಾಗದ ಅಚ್ಚರಿಗೆ ಅಣಿಯಾದ ಮನಸ್ಸು, ಯೋಜನೆ ಯೋಚನೆಗಳೆಲ್ಲವೂ ನನಗಾಗಿ, ಯೋಜನೆ ಯೋಚನೆಗಳೆಲ್ಲವೂ ನನಗಾಗಿ. ಮಾತಿಗೆ ಕಿವಿಗೊಟ್ಟು ಬೆರಗಾದ ಕವಿ ನೀನು, ಮಾತಿಗೆ ಕಿವಿಗೊಟ್ಟು ಬೆರಗಾದ ಕವಿ ನೀನು. ನಿರೀಕ್ಷೆಯ ಹಾದಿಯಲ್ಲಿ ಜೀವದ ಉಸಿರು, ನಿರೀಕ್ಷೆಯ ಹಾದಿಯಲ್ಲಿ ಜೀವದ ಉಸಿರು. ಭಾವನೆಗಳು ಜೊತೆಯಾಗಿ ಉಸಿರಿದ್ದು ಮಗಳು, ಭಾವನೆಗಳು ಜೊತೆಯಾಗಿ ಉಸಿರಿದ್ದು ಮಗಳು. ಚಿಟಿಕೆ ಸದ್ದಿನಲ್ಲಿ ಬೆರಳ ತುದಿಯಲ್ಲಿ ಜಗವ ತೋರಿ, ಅಂಬರದ ಸುಂದರ ಚಂದಿರನ ಜೊತೆಗೂಡಿ, ನೈಜತೆಯ ಮರೆತ ನನಗೆ ಅಪ್ಪ ಅಂದರೆ ಆಕಾಶ, ನೈಜತೆಯ ಮರೆತ ನನಗೆ ಅಪ್ಪ ಅಂದರೆ ಆಕಾಶ. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ನಾನು ಮತ್ತು ಅಪ್ಪ ನಂತರದಿ. ನಾನೊಂದು ಮುಗಿಯದ ಮಾತು, ಅವನೊಂದು ಮುಗಿದ ಮೌನ, ನಾನೊಂದು ಮುಗಿಯದ ಮಾತು, ಅವನೊಂದು ಮುಗಿದ ಮೌನ. ನಾನು ಮತ್ತು ಅಪ್ಪ ಎಂಬ ಅಧ್ಯಾಯ ಮನದೊಳಗೆ ಬತ್ತಿ ಹೋದ ಪರಿಕಲ್ಪನೆ, ಮನದೊಳಗೆ ಬತ್ತಿ ಹೋದ ಪರಿಕಲ್ಪನೆ. ಹೆಗಲೇರಿ ಕಣ್ತುಂಬಿದ ಕ್ಷಣಗಳೆಲ್ಲವೂ ರಂಗು ಚೆಲ್ಲಿದ ನೆನಪಿನ ಬೊಕ್ಕಸಕ್ಕೆ, ಹೆಗಲೇರಿ ಕಣ್ತುಂಬಿದ ಕ್ಷಣಗಳೆಲ್ಲವೂ ರಂಗು ಚೆಲ್ಲಿದ ನೆನಪಿನ ಬೊಕ್ಕಸಕ್ಕೆ. ಇದೀಗ ಮಾತನಾಡದ ನೀನು ಮಾತ್ರ ಹುರಿಯುವ ದೀಪದೆದುರಿನ ಭಾವಚಿತ್ರದೊಳಗೆ, ಹುರಿಯುವ ದೀಪದೆದುರಿನ ಭಾವಚಿತ್ರದೊಳಗೆ. ನನ್ನ ಖುಷಿಯ ಮಾತುಗಳಿಗೆ ಪ್ರತಿಧ್ವನಿ ಇಲ್ಲ, ನನ್ನ ನಟನೆಗಳಿಗೆ ಪ್ರತಿ ನಾಟಕವಿಲ್ಲ. ನನ್ನ ಖುಷಿಯ ಮಾತುಗಳಿಗೆ ಪ್ರತಿಧ್ವನಿ ಇಲ್ಲ, ನನ್ನ ನಾಟಕಗಳ ಪ್ರತಿ ನಾಟಕವಿಲ್ಲ. ನನ್ನ ಮಾತುಗಳ ಅನುಕರಣೆ ಇಲ್ಲ, ರಂಗು ಚೆಲ್ಲಿದ ಚಿತ್ತಾರ ಕಾಣಿಸುವ ಹೆಗಲಿಲ್ಲ, ರಂಗು ಚೆಲ್ಲಿದ ಚಿತ್ತಾರ ಕಾಣಿಸುವ ಹೆಗಲಿಲ್ಲ. ನೀನೇ ಪ್ರಪಂಚ ನೀನೇ ಸ್ವಂತ, ನೀನೇ ಪ್ರಪಂಚ ನೀನೇ ಸ್ವಂತ. ಈಗ ಎಲ್ಲರ ಅಳುವಿನ ಜೊತೆಗೆ ನಿನ್ನ ನಗು, ಈಗ ಎಲ್ಲರ ಅಳುವಿನ ಜೊತೆಗೆ ನಿನ್ನ ನಗು. ಜಗದ ನಿಯಮ ಅರಿಯದ ನನಗೆ ಎಲ್ಲವೂ ಸ್ವಪ್ನ, ಜಗದ ನಿಯಮ ಅರಿಯದ ನನಗೆ ಎಲ್ಲವೂ ಸ್ವಪ್ನ. ಹೆದ್ದಾರಿಯ ಇಕ್ಕೆಲೆಗಳು ನನಗೆ ಹೊಸತಾದರೂ, ಸಾಗಿದೆ ಕ್ಷಣಗಳೇ ಮರಳ ಮೇಲಿನ ಅಕ್ಷರದಂತೆ, ಸಾಗಿದೆ ಕ್ಷಣಗಳೇ ಮರಳ ಮೇಲಿನ ಅಕ್ಷರದಂತೆ. ನೀ ಬಿಟ್ಟು ಹೋದರೂ ನಾನು ಮುಗ್ಧ ಬಡ ಜೀವ, ನೀ ಬಿಟ್ಟು ಹೋದರೂ ನಾನು ಮುಗ್ಧ ಬಡ ಜೀವ, ನೀ ಬಿಟ್ಟು ಹೋದರೂ ನಾನು ಮುಗ್ಧ ಬಡ ಜೀವ. ಅಕ್ಷರ ಪಲ್ಲಕ್ಕಿಯ ಅಳೆಯದ ನಾನು, ಬಿಗಿದಪ್ಪಿ ಮುತ್ತಿನ ಸುರಿಮಳೆ ಸೂಸದ ನಾನು. ಮೂಗಿಲ ಮೇಲೆ ಬೆಳಕಿನ ಚಪ್ಪರ ಮರೆಯಾದಾಗ, ಮತ್ತೆ ಆಟಿಕೆಯ ಜೊತೆಗೆ ನನ್ನ ಪ್ರಪಂಚ, ಮತ್ತೆ ಆಟಿಕೆಯ ಜೊತೆಗೆ ನನ್ನ ಪ್ರಪಂಚ.
ನಾನಂತೂ ನೀನು ಕಟ್ಟಿಗೆ ರಾಶಿಯ ಮೇಲೆ ಕುಳಿತಂತೆ ಸುಡುವ ಅಗ್ನಿಯು ಬರಿ ಸೋಕಿದಂತೆ ಕಾದಿರುವೆ ಅಪ್ಪ ನಿನ್ನ ಆಗಮನಕ್ಕೆ. ನನಗಂತೂ ನೀನು ಇನ್ನೂ ಸೇವೆಯ ಸಂಪುಟದಲ್ಲಿ ವ್ಯಸ್ತವಾದಂತೆ ಮರೆತಿರುವೆಯೇ ನೀನು ನಿನ್ನ ಮಗಳು ಕಾಯುತ್ತಿರಲೆಂದು. ನನ್ನ ಮುಂದಿನ ಕವಿತೆ ಶೀರ್ಷಿಕೆ ಸುಂದರ ಪಯಣ. ದನಿದ ಮನಕ್ಕೆ ಹಂಬಲವಿದೆ, ಇಳೆಯ ಬೇಗೆಯ ನಡುವೆ ಬಿಂದು ಬಿಂದು ಬೆವರ ಹನಿಯಲಿ ಮಿಂದು ಬಂದ ಆತನುವಿಗೆ ಚಂದದೊಂದು ವಿರಾಮದ ತಾಣದಲ್ಲಿ ತನ್ನತನದ ಅವಧಿಯ ಅನಿವಾರ್ಯದಲ್ಲಿ ವಿರಮಿಸುವಾಸೆ ಇದೆ ಮುಂಜಾನೆಯಿಂದ ಚಂದಿರನವರೆಗೆ. ಸುತ್ತುವರಿಯದ ಸಾವಿರ ಯೋಚನೆಗಳು ಹೊಣೆಗಾರಿಕೆಯ ವಿಳಾಸವನ್ನು ಮರೆತಂತೆ ಅಂತರಂಗದ ಖುಷಿಯಿಂದ ಸುತ್ತಾಡು ಜಗದೊಳಗೆ ಎಲ್ಲವೂ ಸ್ವಂತದಂತೆ. ಜಗದೊಳಗೆ ಎಲ್ಲವೂ ಸ್ವಂತದಂತೆ. ಸಂಚಾರದಲ್ಲಿರಲಿ ಮುಕ್ತ ಬಾಧ್ಯತೆಗಳು, ಸಾವಧಾನದಿ ಲಕ್ಷ್ಯಧಾಮವು ತಲುಪುವಂತೆ ಮಗುವಾಗಿ ಮೈಮರೆತರೂ ತಡೆಯಿರದು ಮನರಂಜನೆ ಕೊಂಚವೂ ಕುಗ್ಗದಂತೆ. ಮನರಂಜನೆ ಕೊಂಚವೂ ಕುಗ್ಗದಂತೆ. ಮನ ತಟ್ಟಿದ ವಿಚಾರಗಳ ವಿನಿಮಯ ಇದ್ದರೆ ಮಾತ್ರ ಪ್ರಯಾಣ ಸುಖಮಯ. ಪರಿವರ್ತಿಸಿ ಸನ್ನಿವೇಶಗಳನ್ನು ಹಾಸ್ಯಮಯ, ಸಂಚಾರದ ದಿನವೆಲ್ಲ ಹರ್ಷಮಯ. ಭಕ್ಷಾದಿ ಖಾದ್ಯಗಳಿದ್ದ ಸಂಭೋಜನ, ಸವಿರುಚಿಯ ಜೊತೆಗೆ ಮನತಂಪನ. ಸಂಗೀತದ ಎಳೆಗಳ ಆ ಸ್ಪರ್ಶನ, ಸಂಚಾರದ ತುಣುಕು ಅಚ್ಚಳಿಯದ ಭಾವನ. ದ್ವಿಗುಣಗೊಂಡ ಸಂತಸ ಕದ್ದಿರುವೆ ಮನಸೋರೆಗೊಂಡ ರೈಲು ಪಯಣದಲ್ಲಿ. ಕಣ್ತುಂಬಿಕೊಂಡ ವಿಶಾಲ ಕೋಟೆಯಲ್ಲಿ ಮುಳುಗಿ ಈಜಿದ ಆ ಸಮುದ್ರದಳೆಗಳಲ್ಲಿ, ಅಲೆದಾಡಿದ ಆ ಸಂತೆಗಳಲ್ಲಿ, ನಡೆದಾಡಿದ ಕಡಲ ತೀರದಲ್ಲಿ, ಅನುಭವಿಸಿದ ಗುಡುಗು ಮಳೆಯಾಟದಲ್ಲಿ, ಸುತ್ತಾಡಿ ಕಾಡು ದಾರಿಯಲ್ಲಿ, ನಿಬ್ಬೆರಗಾದ ಆ ಯಾಣದಲ್ಲಿ, ಸವಿದ ಭೋಜನಾದಿ ತಿನಿಸುಗಳಲ್ಲಿ, ನಿದ್ರವಶನಾದ ರಸ್ತೆ ಸಂಚಾರದಲ್ಲಿ, ಬೆರೆತು ನಾನು ನಾನಾಗಿ ಈ ಜಾಡಿದೆ ಅತೀವ ಹರ್ಷದಲೆಗಳಲ್ಲಿ. ಜನನ ಮರಣದ ಹಾದಿಯಲ್ಲಿ ಸುಂದರ ಪಯಣದ ನೆನಪುಗಳಿರಲಿ. ಜನನ ಮರಣದ ಹಾದಿಯಲ್ಲಿ ಸುಂದರ ಪಯಣದ ನೆನಪುಗಳಿರಲಿ. ನಗದು ಇದ್ದು ನಗದೆ ಬದುಕಿದರೆ ಸಾರ್ಥಕತೆ ಎಲ್ಲಿ ಈ ಜೀವನದಲ್ಲಿ? ನಗದು ಇದ್ದು ನಗದೆ ಬದುಕಿದರೆ ಸಾರ್ಥಕತೆ ಎಲ್ಲಿ ಈ ಜೀವನದಲ್ಲಿ? ದೇಶ ಸುತ್ತಿ ಅನ್ವೇಷಿಸಿ ಬದುಕುವ ಪಯಣ ಅನುಭವದ ಜೊತೆಗೆ ಪರಿಪೂರ್ಣ. ಅನುಭವದ ಜೊತೆಗೆ ಜೀವನ ಪರಿಪೂರ್ಣ. ಇದುವರೆಗೆ ಪ್ರೀತಂ ಮಿಜಾರ್ ಅವರಿಂದ ಸ್ವರಚಿತ ಕವನ ವಾಚನ ಮೂಡಿಬಂತು. ಇದು ಇಂದಿನ ಯುವವಾಣಿ. ಮುಂದಿನ ಕಾರ್ಯಕ್ರಮದಲ್ಲಿ ನಿಮ್ಮ ಭೇಟಿ. ನಮಸ್ಕಾರ.